ಮನದ ಅರ್ಥೆಯನ್ನು ಈಡೇರಿಸಬೇಕಾದದ್ದು ಶಂಕರನಾಗಿ ನನಗೆ ಕರ್ತವ್ಯ ಹೌದು. ಇವರತ್ರ ವೈರಿಗೆ ಸಮಾಧಾನಪಡಿಸಿ ಕಳುಹಿಕೊಟ್ಟೆ. ಖಂಡಿತವಾಗಿಯೂ ಬಂದೇ ಬರ್ತೇನೆ. ಬರುವ ಮಾಸದಿ ತಪ್ಪೆ ಅಂತ ಹೇಳಿದ್ದೇವೆ. ಹೌದು, ನಿಜವಾಗಿ ಈಗ ನಾನು ಸ್ವಲ್ಪ ಯೋಚಿಸಿ ಕಡಿಮೆ ಆಯಿತೇನೋ ಅಂತ ನನಗೆ ಅನ್ನಿಸ್ತದೆ. ಯಾಕಂದ್ರೆ ಈ ಪ್ರಪಂಚದಲ್ಲಿ ಯಾವುದು ಶಾಶ್ವತವಾದದ್ದು ಅದು ಅಕ್ಷರ. ಶರಂ ನಾಸ್ತಿ ಇತಿ ಅಕ್ಷರ. ಹೌದಾ? ಶಾಶ್ವತವಾದಂತಹ ಅಕ್ಷರ ನನ್ನ ಡಮರುನಾಥದಿಂದಲೇ ಹುಟ್ಟಿದ. ಹೌದಲ್ಲ? ಹಾಗಿದ್ರೆ ಆ ಅಕ್ಷರ ಶಾಶ್ವತವಾಗಿ ನಿಜಾರ್ಥದಲ್ಲಿ ಇರಬೇಕು ಅಂತಾದ್ರೆ ಅದಕ್ಕೊಂದು ಶಾಶ್ವತವಾದಂತಹ ಆಧಾರ ಎನ್ನುವುದು ಬೇಕಾಗುತ್ತದೆ. ಆ ಆಧಾರದ ಕುರಿತಾಗಿ ಯೋಚಿಸಿದರೆ ದೇವಾದಿ ದೇವರಾದಂತಹ ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಎನ್ನುವಂತಹ ವ್ಯಾಮೋಹಕ್ಕೆ ಒಳಗಾಗಿ ಕರ್ತವ್ಯವನ್ನು ಮರೆತನೋ ಅಂತ ನನಗೆ ಅನ್ನಿಸ್ತಾರೆ. ಆದ್ದರಿಂದ ಈಗಲಾದರೂ ಸಹ ಜಾಗೃತನಾಗಬೇಕು. ಕರ್ತವ್ಯವನ್ನು ಮಾಡುವಲ್ಲಿ ಯಾವ ಕಾರಣಕ್ಕೂ ಹಿಂಜರಿಯಬಾರದು. ಆದರೆ ಒಂದು ದೇವಲೋಕಕ್ಕೆ ಹೋಗಬೇಕು. ಹೌದು, ಹೀಗೆ ಹೋಗುವುದಾ? ಅಲ್ಲಿ ಸ್ವಭಾವವೇ ಹಾಗೆ. ತೋರಿಕೆಯಲ್ಲಿ ಅತಿ ವಿನಮ್ರತೆಯನ್ನು ತೋರುತ್ತಾರೆ, ಅತಿ ವಿನಯ ಧೂರ್ತಾರ್ಜುನ ಅಂತ ಕಾರಣ. ಆದರೆ ಅಂತರಂಗದಲ್ಲಿ ಅಂತಹ ಭಕ್ತಿ ಇರುವುದಿಲ್ಲ. ಕೆಲವರು ಭಾಂಗಿಕವಾದಂತಹ ಭಕ್ತಿಯನ್ನು ಹೊಂದಿರ್ತಾರೆ. ಹಾಗಾಗಿ ನಾನು ಯೋಚಿಸ್ತಾ ಇದ್ದದ್ದು, ಸುರಪಾಲ ಇಲ್ಲಿಗೆ ಬಂದ, ದೇವರೇ ಬರಬೇಕು ಎಂದ, ನೀನು ಅರ್ಚಿಸ್ತೇವೆ ಪೂಜಿಸ್ತೇವೆ ಪ್ರಸನ್ನಚಿತ್ತರಾಗಬೇಕು ಎನ್ನುವ ಹಾಗೆ ಕೇಳಿಕೊಂಡ. ಆದರೆ ಅದು ನಿಜವಾದಂತಹ ಭಕ್ತಿಯೋ ಅಥವಾ ಕೇವಲ ಮೇಲ್ನೋಟಕ್ಕೆ ತೋರಿಸುತ್ತಾ ಡಾಂಭಿಕ ಭಕ್ತಿಯೋ ಅದು ಗೊತ್ತಾಗಬೇಕ ಬೇಡವೋ? ಹಾಗಂತ ನಾನು ಇದೇ ರೂಪದಿಂದ ಹೋದಂತಾದ್ರೆ ದೇವರು ಮನೆ ಬಾಗಿ ಬಂದಿದ್ದಾರೆ ಎಂಬ ಕಾರಣಕ್ಕಾಗಿ ಅನನ್ಯ ಭಕ್ತಿಯಿಂದ ಪೂಜಿಸಿದ್ರು ಪೂಜಿಸ್ಯಾನು. ಯಾರೋ ಒಬ್ಬ ಸಾಮಾನ್ಯನೀತ ಅಂತ ತಿಳಿದು ಅಂಥವನಲ್ಲಿ ಗೌರವವನ್ನು ಹೊಂದಬೇಕು. ಒಬ್ಬನನ್ನು ನಿಕೃಷ್ಟವಾಗಿ ಮತ್ತೊಬ್ಬರನ್ನು ಗರಿಷ್ಠವಾಗಿ ಕಾಣುವುದು ಒಳ್ಳೆಯ ಸ್ವಭಾವ ಅಲ್ಲ. ಹಾಗಾಗಿ ನಾನು ಯಾರು ಏನು ಅಂದ್ರೆ ಭೂತಪತಿ ನಾನಿದ್ದೇನೆ. ಭೂತಪತಿಯಾದಂತ ನನ್ನ ಇರವನ್ನೇ ಮರೆಸಿ ಕೈರಾತ ವೇಷ ಹೇಳಿ ಕೇಳಿ ಅಸಂಸ್ಕೃತರು ಅನಾಗರಿಕರಾದಂತಹ ಕೈರಾತರು ಅಂತಹ ವೇಷವನ್ನ ನಾನು ಧರಿಸಿ ಹೋದರೆ ನಿಜವಾದಂತಹ ಭಕ್ತಿಯೇ ತೋರ್ಪಡಿಸಬಹುದಂತಾದ್ರೆ ನಾನು ಈಚೆಯನ್ನು ಹಾಗೆ ಗುರುತಿಸ್ತಾನೆ. ಆದ್ದರಿಂದ ಕೈರಾತ ವೇಷವನ್ನು ಹೊಂದುತ್ತೇನೆ. ಮಾತ್ರ ಅಲ್ಲ, ನನ್ನ ಹೆಂಡತಿ ಕಿರಾತಿನಿ ಆಗುತ್ತೇನೆ ಅಂತ ಹೇಳಿದ್ದಾಳೆ. ಆಮೇಲೆ ನಮ್ಮ ಗಣಗಳು ಹರಗಣಾದಿಗಳೆಲ್ಲ ಕಿರಾತರ ಪಡೆ ಇಲ್ಲದೆ ನಮ್ಮ ಸಂಚಾರವೇ ಇಲ್ಲ. ಆದ್ದರಿಂದ ಅವರೆಲ್ಲರನ್ನು ಕೂಡಿಕೊಂಡು ಸಾಗುತ್ತೇವೆ.
ಈ ಸತ್ಯಲೋಕದ ನಿವಾಸಿಯಾಗಿ ಸೃಷ್ಟಿ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿರುವವ ಬ್ರಹ್ಮ. ಹಿಂದೊಂದು ಸಂದರ್ಭದಲ್ಲಿ ಆದಿಮಾವಿಯಿಂದಲೇ ಸೃಷ್ಟಿಗೆ ಒಳಪಟ್ಟವರು ತ್ರಿಮೂರ್ತಿಗಳ ಪ್ರಪಂಚದ ಏಳಿಗೆಯಿಂದ ಬಯಸುತ್ತ ಪ್ರಪಂಚದ ಔನ್ನತ್ಯಕ್ಕೆ ಕಾರಣೀಕರ್ತನಾಗಿದ್ದೇನೆ. ಲೋಕದಲ್ಲಿ ಎಲ್ಲರೂ ಗುರುತಿಸುವುದು ಬ್ರಹ್ಮ ಎಂದರೆ ಶ್ರೇಷ್ಠ ಎನ್ನುವುದಾಗಿ, ದೊಡ್ಡವ ಎನ್ನುವುದಾಗಿ. ಆದ್ದರಿಂದಲೇ ಹಿರಿದಾದಂತಹ ಸ್ಥಾನಾಪನ್ನ ವ್ಯಕ್ತಿಯಾಗಿ ಈ ಪ್ರಪಂಚದ ಆಗುಹೋಗುಗಳ ವಿಷಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ ಎನ್ನುವ ಸಮಾಧಾನ ನನ್ನ ಪಾಲಿಗೆ. ಚತುರ್ಮುಖನಾಗಿ ಚತುರ್ವಿಧ ಸೃಷ್ಟಿಯಿಂದ ಈ ಪ್ರಪಂಚದ ಏಳಿಗೆಯನ್ನು ಬಯಸುತ್ತಾ ಇರುವ ನಾನು ವೈಯಕ್ತಿಕ ಜೀವನದಲ್ಲಿ ಒಬ್ಬ ಮಗಳನ್ನು ಪಡೆದಿದ್ದೇನೆ. ಪಡೆದಿರುವಂತ ಆ ನನ್ನ ಮಗಳು ಶಾರದೆಯ ವಿಷಯದಲ್ಲಿ ಹೆಮ್ಮೆ ಆಗ್ತಾ ಇದೆ. ಕಂಜುನೇತ್ರೆ ವಿಮಲಗಾತ್ರೆ
ಬ್ರಹ್ಮದೇವ ವೈಯಕ್ತಿಕವಾದಂತಹ ಬದುಕಿನಲ್ಲಿ ಸುಕುಮಾರಿಯೊಬ್ಬಳನ್ನ ಪಡೆದಿದ್ದೇನೆ. ಸಂತೋಷವೆನ್ನಿಸುತ್ತಾ ಇದೆ. ಕಾರಣ ನನ್ನ ಮಗಳು ಶಾರದೆಯ ಬೆಳವಣಿಗೆ. ಕಂಜ ನೇತ್ರೆ ವಿಮದ ಗಾತ್ರೆ ಆ ವಾಗ್ದೇವಿ ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಇದ್ದಾಳೆ. ಉನ್ನತವಾದಂತಹ ಅಥವಾ ನಿರ್ಧರಿತವಾದಂತಹ ಒಂದು ಕಾರ್ಯಬಾಹುಳ್ಯವನ್ನ ಅವಳ ಹೆಗಲಿಗೆ ಏರಿಸಬೇಕು. ಇಚ್ಛಿತವಾಗಿರುವಂತಹ ಗುರಿಯನ್ನ ತಲುಪುವಲ್ಲಿ ನನ್ನ ಮಗಳು ಶಾರದೆ ಒಬ್ಬಳು ಸ್ಥಾನಬಂಧಳಾಗಬೇಕು ಎನ್ನುವ ಕಾರಣಕ್ಕಾಗಿ ಯಜ್ಞ ಮೂಲಕವಾಗಿ ಮಗಳನ್ನು ನಾನು ಪಡೆದದ್ದು. ಪಡೆದಿರುವಂತಹ ಮಗಳು ಶಾರದೆ ನನ್ನ ಮನಸ್ಸನ್ನು ಬೆಳಗುತ್ತಾ ಇದ್ದಾಳೆ. ಸತ್ಯಲೋಕದಲ್ಲಿ ಸುಖವಾಗಿ ಸಂತೋಷವಾಗಿ ಕಾಲ ಕಳೆಯುತ್ತಾ ಇದ್ದಾಳೆ. ಹಾಗಂತ ಬೆಳೆಯುತ್ತಾ ಇರುವಂತಹ ಮಗಳ ವಿಷಯದಲ್ಲಿ ನನಗವಳ ಬಗ್ಗೆ ಯೋಚನೆ ಆಗಿ ಹೋಗಿದೆ. ಈಗ ನಾನು ನಿರ್ಧರಿಸಿರುವಂತಹ ನಿರ್ಧಾರ ಕಾರ್ಯರೂಪಕ್ಕೆ ಬರಬೇಕು ಅಂತಾದರೆ ಇನ್ನೂ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ವಿಳಂಬಿಸುವುದರಿಂದ ಯಾವ ಅರ್ಥವೂ ಇಲ್ಲ. ಹಾಗಾಗಿ ಲೋಚನಾಮಗ್ನಾಗಿರುವಂತಹ ನಾನೀಗ ಒಂದು ನಿರ್ಧಾರಕ್ಕೆ ಬರಬೇಕು ಎನ್ನುವುದಾಗಿ ಮನ ಮಾಡಿದ್ದೇನೆ. ಯೋಗ್ಯವಾದಂತಹ ಮುಹೂರ್ತವೊಂದನ್ನು ನೋಡಿ ನನ್ನ ಮಗಳಿಗೆ ವಿದ್ಯಾಧಿದೇವತೆಯ ಪಟ್ಟವನ್ನು ಕಟ್ಟಬೇಕು. ನೋಡೋಣ ನೋಡೋಣ ನೋಡೋಣ.